ಹಾಯ್, ನಾನು ಕುಶಾಲ್ ಫ್ರಮ್ Budgies Not Breeding. ನಾನು ನಿಮಗೆ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತಾ ಏನಂತಂದರೆ, ನನಗೆ ಸುಮಾರು ಮೆಸೇಜ್ಗಳು ಬರ್ತಾಯಿದ್ವು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಹಾಗೂ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಹಾಗೂ ಯೂಟ್ಯೂಬ್ ಕಮೆಂಟ್ಸಲ್ಲಿ ಆಗಿರ್ಬೋದು. ಏನಂತ ಅಂದರೆ, ಬ್ರೋ ನಮ್ಮ ಬಡ್ಜೀಸ್ ಮೊಟ್ಟೆ ಆಗ್ತಾಯಿದೆ, ಮರಿ ಮಾಡ್ತಾಯಿಲ್ಲ, ಬ್ರೋ ನಮ್ಮ ಬಡ್ಜೀಸ್ ಮೊಟ್ಟೆ ಹೊಡೆದಾಗ್ತಾಯಿದೆ, ಮರಿ ಕಚ್ತಾ ಇದೆ, ಈ ಥರ ಸುಮಾರು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಿಗೆಲ್ಲ ಇದೊಂದು ವಿಡಿಯೋದಲ್ಲಿ ಉತ್ತರನ ಕೊಡ್ತಾಯಿದ್ದೀನಿ. ಸೊ ನಿಮಗೆ ವಿಡಿಯೋ ಕಂಪ್ಲೀಟ್ ನೋಡಿ ನಿಮಗೆ ಉತ್ತರ ಸಿಗುತ್ತೆ. ಸೊ ವಿಡಿಯೋ ಶೋ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ Budgies ಎಂಟರ್ಟೈನ್ಮೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಹೋಗಿ ಕೆಳಗಡೆ ಕಾಣ್ತಾ ಇರುವಂತಹ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬೆಲ್ ಬಟನ್ ಒತ್ತಿದೆಯಾ ಅಂತ ನೋಡ್ಕೊಳ್ಳಿ. ಓಕೆ ಗೈಸ್, ಮೊದಲನೇದಾಗಿ ಬ್ರೋ ನಮ್ಮ ಬಡ್ಜೀಸ್ ಬ್ರೀಡ್ ಮಾಡ್ತಾಯಿದೆ, ಅಂದರೆ ಮೇಟಿಂಗ್ ಮಾಡ್ತಾಯಿದೆ, ಆದರೆ ಮೊಟ್ಟೆ ಇಕ್ತಾಯಿಲ್ಲ. ಏನಿಗೆ ಇದು ಪ್ರಾಬ್ಲಮ್ ಅನ್ನೋದಾದರೆ, ಮೊದಲನೇದಾಗಿ ಫೀಮೇಲಲ್ಲಿ ಮೊಟ್ಟೆ ಇಕ್ಕುವಂತಹ ಕ್ಷಮತೆ ಇರಲ್ಲ, ಅದಕ್ಕಾಗಿ ಅದು ಮೊಟ್ಟೆ ಇಕ್ತಾರಲ್ಲ. ಸೊ ಈ ಕೇಸಲ್ಲಿ ಫಸ್ಟು ಫೀಮೇಲ್ನ ಚೇಂಜ್ ಮಾಡಿ, ಯಾವುದಕ್ಕೂ ಕಾರಣಕ್ಕೂ ಮೇಲ್ನ ಚೇಂಜ್ ಮಾಡೋಕ್ಕೆ ಹೋಗ್ಬಿಡಿ, ಫೀಮೇಲ್ನ ಚೇಂಜ್ ಮಾಡಿ. ಫೀಮೇಲ್ ಚೇಂಜ್ ಮಾಡಿದ್ಮೇಲೂ ಹಂಗೆ ಆದರೆ ಮೇಲ್ನ ಚೇಂಜ್ ಮಾಡಿ, ಡೈರೆಕ್ಟಾಗಿ ಮೇಲ್ನ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ಮೇಲಲ್ಲಿ ಒಂದೊಂದು ಮೇಲ್ ಚೆನ್ನಾಗಿರ್ತವೆ, ಆಮೇಲೆ ನೀವು ಹೊಸ ಥರ ಮೇಲೆ ಆ ಫೀಮೇಲ್ ಜೊತೆ ಸೆಟ್ ಆಗೋಲ್ಲ. ಸೊ ಇವಾಗ ನೆಕ್ಸ್ಟ್ ಪ್ರಶ್ನೆ ಏನಂತಂದರೆ, ಬ್ರೋ ನಮ್ಮ ಬಡ್ಜೀಸ್ ಬ್ರೀಡ್ ಮಾಡ್ತಾಯಿದೆ, ಮೊಟ್ಟೆ ಕೂಡ ಇಕ್ತಾಯಿದೆ, ಬಟ್ ಅದರಲ್ಲಿ ಕಾವು ಕೂರ್ತಾಯಿಲ್ಲ. ಏನಕ್ಕೆ ಕಾವು ಕೂರ್ತಾಯಿಲ್ಲ ಅಂತಂದರೆ, ಮೊದಲನೇದಾಗಿ ಮೊಟ್ಟೆ ಇನ್ಫರ್ಟೈಲ್ ಆಗಿರ್ಬೋದು, ಅಥವಾ ಅದಕ್ಕೆ ಕಾವು ಕೊಡೋಕ್ಕೆ ಗೊತ್ತಿಲ್ಲದೇ ಇರ್ಬೋದು, ಅಥವಾ ಅದಕ್ಕೆ ಇನ್ನೂ ಒಂದು ಮೆಚುರಿಟಿ ಪೀರಿಯಡ್ ಬಂದಿಲ್ಲದೇ ಇರ್ಬೋದು. ಅಂದರೆ ಇವಾಗಿನ ಅದು ಅಡಲ್ಟ್ ಆಗಿರಲ್ಲ, ಆಗಲೇ ನೀವು ಬ್ರೀಡಿಂಗ್ ಹಾಕಿರ್ತೀರ. ಸೊ ಅದಕ್ಕಾಗಿ ಆ ಥರ ಅದು ಕಾವು ಕೊಡ್ದಲ್ಲೇ ಹಂಗೆ ಬಿಟ್ಬಿಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಬ್ರೀಡಿಂಗ್ ಮಾಡಿಸ್ಬೇಕಂದ್ರೆ ಅಡಲ್ಟ್ ಆಗಿರಬೇಕು ಬಡ್ಜೀಸು, ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಈಗ ನೆಕ್ಸ್ಟ್ ಇನ್ನೊಬ್ರು ಕೇಳ್ತಾ ಇದ್ದಾರೆ, ಬ್ರೋ ಬಡ್ಜೀಸ್ ನಮ್ಮದು ಮರಿ ಮೊಟ್ಟೆ ಇಕ್ತಾಯಿದೆ, ಬಟ್ ಮೊಟ್ಟೆನ ಒಡೆದು ಕುಡಿತಾ ಇದೆ. ಏನಕ್ಕೆ ಕುಡಿತಾ ಇದೆ ಅಂತ ಅನ್ನೋದಾದರೆ, ಅದರಲ್ಲಿ ಫೀಮೇಲ್ನಲ್ಲಿ ಕ್ಯಾಲ್ಶಿಯಂ ಕೊರತೆ ಇರೋದ್ರಿಂದ. ನೀವು ಅದಕ್ಕೆ ಕ್ಯಾಲ್ಶಿಯಂ ಕಟರ್ ಫಿಶ್ ಬೋನು ಮತ್ತು ಈ ಸೊಪ್ಪುಗಳು ಅದೆಲ್ಲ ನೀವು ಕೊಟ್ಟಿಲ್ಲ ಅನ್ನೋದಾದರೆ, ಅದಕ್ಕೆ ಕ್ಯಾಲ್ಶಿಯಂ ಕೊರತೆ ಆಗೋದ್ರಿಂದ ಅದು ಮೊಟ್ಟೆನ ಒಡೆದು ಅದ್ರ ಕ್ಯಾಲ್ಶಿಯಂ ಕ್ಷಮತೆನ ಹೀರ್ಕೊತಾ ಇದೆ. ಸೊ ನೀವೇನು ಮಾಡಬೇಕು ಅನ್ನೋದಾದರೆ, ಅದು ಆಮೇಲೆ ಇನ್ನೊಂದು ಕಾರಣ ಏನು ಅಂತಂದರೆ, ಫರ್ಟೈಲ್ ಆಗಿರಲ್ಲ ಮೊಟ್ಟೆ. ಸೊ ಫೀಮೇಲ್ಗೂ ಕೂಡ ಸಮಸ್ಯೆ ಆಗುತ್ತೆ. ಸೊ ನೀವು ಕೆಟಲ್ ಫಿಶ್ ಬೋನ್ನ ಇಡಿ, ಹಾಗೂ ಸೊಪ್ಪುಗಳನ್ನ ಚೆನ್ನಾಗಿ ಕೊಡಿ, ಸಾಫ್ಟ್ ಫುಡ್ನ ಕೊಡಿ. ಆಗಲೇ ಎಷ್ಟೊಂದು ವೀಡಿಯೋ ಮಾಡಿದ್ದೀನಿ ಸಾಫ್ಟ್ ಫುಡ್ ಬಗ್ಗೆ. ವೀಡಿಯೋ ನೋಡಿಲ್ಲ ಅಂತಂದರೆ ಚಾನಲಲ್ಲಿದೆ, ಇವಾಗಲೇ ಹೋಗಿ ನೋಡ್ಕೊಂಬನ್ನಿ. ಜೊತೆಗೆ ನೆಕ್ಸ್ಟ್ ಬರ್ತಾ ಇದ್ದಾರೆ ಇನ್ನೊಂದು ನಾನು ಒಂದು ಔಷಧಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬರ್ಡ್ಸ್ ಕೇರ್ ಅಂತ ನಿಮಗೆ ಕಾಣಿಸ್ತಿರ್ಬೋದು ಅಂದ್ಕೊತೀನಿ. ಬರ್ಡ್ಸ್ ಕೇರ್ ಅಂತ, ಇದ್ರ ರೇಟ್ ಬಂದ್ಬಿಟ್ಟು ಸುಮಾರು 90 ರೂಪಾಯಿನೂ ಆಗುತ್ತೆ, ಅಂದರೆ ಇವಾಗ 100 ರೂಪಾಯಿ ಆಗಿದೆ. ಇದನ್ನು ನೀವು ನಿಮ್ಮ ಬಡ್ಜೀಸಿಗೆ ಒಂದು ತಿಂಗಳಲ್ಲಿ ಒಂದು 6 ಸರಿ ಕೊಡಬೇಕು, ಅಂದರೆ ಒಂದು ವಾರಕ್ಕೆ 2 ಸರಿ ಕೊಡಬೇಕು. ನೀವು ಇದನ್ನು ಊಟಕ್ಕೆ ಹಾಕ್ಬಾರ್ದು, ನೀರಿಗೆ ಹಾಕ್ಕೊಡ್ಬೇಕು. ಇದನ್ನು ಹಾಕೋದ್ರಿಂದ ಬಡ್ಜೀಸ್ಗೆ ಕ್ಯಾಲ್ಶಿಯಂ ಸಿಗುತ್ತೆ, ವಿಟಮಿನ್ ಸಿಗುತ್ತೆ, ಜೊತೆಗೆ ಒಳ್ಳೆ ಬ್ರೀಡಿಂಗ್ ರಿಸಲ್ಟ್ಸ್ ಕೂಡ ಸಿಗುತ್ತೆ, ಹಾಗೂ ಬಡ್ಜೀಸ್ ಕಲರ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ, ಮರಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದರಿಂದ ತುಂಬ ಉಪಯೋಗಗಳಿದೆ. ಹಾಗಾಗಿ ಬರ್ಡ್ಸ್ ಕೇರ್ನ ದಯವಿಟ್ಟು ನಿಮ್ಮ ಬಡ್ಜೀಸ್ ಫುಡ್ಡಲ್ಲಿ ಹಾಕೋಕೋಬೇಡಿ, ವಾಟ್ರಲ್ಲಿ ಹಾಕಿ. ಇನ್ನೊಂದು ಅಂದರೆ, ಬ್ರೋ ಬಡ್ಜೀಸ್ ಬ್ರೀಡ್ ಮಾಡ್ತಾಯಿದೆ, ಮೊಟ್ಟೆನೂ ಇಕ್ತಾಯಿದೆ, ಮರಿನೂ ಮಾಡ್ತಾಯಿದೆ, ಬಟ್ ಮರಿಗಳನ್ನ ಕಚ್ಚಿ ಸಾಯಿಸ್ತಾ ಇದೆ, ಜೊತೆಗೆ ಮರಿಗಳು ಕೂಡ ಗ್ರೋತ್ ಆಗ್ತಾಯಿಲ್ಲ. ಏನಕ್ಕೆ ಈ ಥರ ಆಗ್ತಾಯಿದೆ ಅಂದರೆ, ಮೊದಲನೇದಾಗಿ ಅದಕ್ಕೂ ಅಷ್ಟೇ ಫೀಮೇಲ್ಗೆ ಅಡಲ್ಟು ಆಗಿರುತ್ತೆ, ಬ್ರೀಡಿಂಗ್ ಮಾಡಿ ಮೊಟ್ಟೆ ಇಕ್ಕಿ ಮರಿ ಕೂಡ ಮಾಡಿದೆ. ಆದರೆ ಅದು ಏನಕ್ಕೆ ಆ ಥರ ಆಗಿದೆ ಅಂದರೆ, ಕ್ಯಾಲ್ಶಿಯಂ ಕೊರತೆ. ಅದರಲ್ಲೂ ಅಷ್ಟೇ ಕ್ಯಾಲ್ಶಿಯಂ ಕೊರತೆ ಇರುತ್ತೆ, ಅದರಲ್ಲಿ ವಿಟಮಿನ್ ಕೊರತೆ ಎಲ್ಲ ಇರೋದ್ರಿಂದ, ವಿಟಮಿನ್ ಮತ್ತು ಕ್ಯಾಲ್ಶಿಯಂ ಎರಡೂ ಕೊರತೆ ಇರುತ್ತೆ ಅದರಲ್ಲಿ. ಮರಿಗಳನ್ನ ಸಾಯಿಸುವಂತಹ ಬಡ್ಜೀಸ್ಗಳು ಆ ಮರಿಗಳನ್ನ ಸಾಯಿಸ್ಬಿಟ್ಟು ಅದರಲ್ಲಿರುವಂಥ ರಕ್ತದಲ್ಲಿರುವಂತಹ ವಿಟಮಿನ್ ಮತ್ತು ಕ್ಯಾಲ್ಶಿಯಂನ ತಿನ್ಕೊಂಡು ಅದ್ರ ದಾಹನ ಹೀರಿಸ್ಕೊಳುತ್ತೆ. ಸೊ ನೀವೇನು ಮಾಡಬೇಕು, ಆ ಥರ ಸಮಯದಲ್ಲಿ ನೀವು ಚೆನ್ನಾಗಿ ಕ್ಯಾಲ್ಶಿಯಮ್ನ ಕೊಡಬೇಕು. ಮರಿ ಮಾಡಿರೋ ಟೈಮಲ್ಲಿ ಒಳ್ಳೆ ಸಾಫ್ಟ್ ಫುಡ್ ಕೊಡಿ, ಗೋಧಿ ಮತ್ತು ಇದೆಲ್ಲ ಬಾಯ್ಲ್ಡ್ ರೈಸು, ಆಮೇಲೆ ಸೊಪ್ಪುಗಳನ್ನ ಚೆನ್ನಾಗಿ ಕೊಡಿ. ಜೊತೆಗೆ ಮರಿಗಳು ಕೂಡ ಬೆಳೀತಾ ಇಲ್ಲ. ಏನಕ್ಕೆ ಅನ್ನೋದಾದರೆ, ಅದಕ್ಕೆ ಮರಿಗಳನ್ನ ಸಾಯಿಸ್ತಾ ಇದೆ ಒಂದು ಕಾರಣ ಅದಾದರೆ, ಇನ್ನೊಂದಂದರೆ ಮರಿಗಳು ಬೆಳೀತಾ ಇಲ್ಲ. ಯಾಕೆ ಬೆಳೀತಾ ಇಲ್ಲ ಅಂತಂದರೆ, ಆ ಬಡ್ಜಿಗಳು ಫೀಮೇಲ್ ಬಡ್ಜಿಗಳು ಚೆನ್ನಾಗಿ ತಿನ್ನಿಸ್ತಾ ಇಲ್ಲ ಮರಿಗಳಿಗೆ, ಅಂದರೆ ಒಳ್ಳೆ ಫುಡ್ನ ತಿನ್ನಿಸ್ತಾ ಇಲ್ಲ. ಸೊ ಅದಕ್ಕೆ ಮರಿಗೆ ಜಾಸ್ತಿ ಬೆಳವಣಿಗೆ ಮಾಡೋಕ್ಕೆ ವಿಟಮಿನ್ ಸಿಗ್ತಾ ಇಲ್ಲ. ಸೊ ಆ ಬಡ್ಜಿ ಮುಂದೆ ಹ್ಯಾಂಡಿಕ್ಯಾಪ್ಟ್ ಆಗೋ ಅಥವಾ ಏನಾರ ಒಂದು ಆಗ್ಬೋದು. ಬಡ್ಜೀಸ್ನ ಚೆನ್ನಾಗೇ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಪ್ರಶ್ನೆಗಳನ್ನೆಲ್ಲ ಒಟ್ಟಿಗೆ ತೊಗೊಂಡು ವಿಡಿಯೋದಲ್ಲಿ ಉತ್ತರನ ಕೊಟ್ಟಿರುವಂಥದ್ದು. ಈ ವಿಡಿಯೋನ ಎಷ್ಟಾಗಿದೆ ದಯವಿಟ್ಟು ಇನ್ನೂ ಡೌಟ್ಸ್ ಇದ್ದರೆ, ನಿಮಗೆ ಡೌಟ್ ಇದೆ ಅನ್ನೋದಾದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಕೆಳಗಡೆ ಹೋಗಿ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ
ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬೆಲ್ ಬಟನ್ ಇರ್ತೀರಾ ಅಂತ ನೋಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋಲಿ.